ಅವನೊಬ್ಬ ಬಿದ್ದು. ಓ ದ್ರೋಣಿ, ನೆತ್ತೂರಿ ಕಟುಕತನಕ್ಕಿಂತಲೂ ಕೀಳಾಗಿ ಕಗ್ಗೊಲೆಯ ಮಾಡಿದೆಲ್ಲವೋ. ಗುರುಪುತ್ರನೆಂದು ಕ್ಷಮಿಸಿದರೆ ಗರ್ವದಲ್ಲಿ ಗಾಯಗಾಯಿಸಿದಕ್ಕೂ ಗೋಡು ಮುರಿದಲ್ಲವೋ ಒಬ್ಬ ಪಾಂಡವರದು. ಸನ್ಯದೆಯ ನಂಜನ್ನು ನಿನ್ನೆದಗಿರಿಸಿ ನಾಶದ ಅಡ್ಡ ಆಸದಲ್ಲಿ ನಿನ್ನೆಯ ಬೆನ್ನು ಚಪ್ಪರಿಸಿದನಲ್ಲವೋ. ಆ ದುರ್ಯೋಧನನು ಋಣವೆಂದು ಕಟ್ಟಿ ಸೆಳೆಯುತ್ತ ನೀನು ಕೊಟ್ಟ ಸ್ವಲ್ಪ ಸುಮ್ಮನೆ. ಓ ಪಾಂಡುನಂದನ, ಕುರುಕ್ಷೇತ್ರವೆಂಬುದು ಕೇವಲ ಕೃಷ್ಣನ ಕೋರ ಸ್ಥಾನಕ್ಕೆ ಸಾಕ್ಷಿಯಾಗಿದೆ. ನಿನ್ನ ಸೂರತನಕ್ಕಲ್ಲ, ಬೆಚ್ಚಿದೆಯೋ ಭೀಷ್ಮರ ಬ್ರಹ್ಮಾಸ್ತ್ರಕ್ಕೆ. ಸಿಂಹದ ದೇವನಾದ ನೀನು ಶಿಖಂಡಿಯನ್ನು ಮುಂದೆ ಮಾಡಬೇಕು. ಅದು ಮೂರ್ಛೆಯೊಳು ಮಲಗಿರುವ ಆ ಧರ್ಮನು ಸದಯ ಮುಸುಕಿನಲ್ಲಿ ಸಾರಿದ ಸುಳ್ಳು ಸುದ್ದಿಯನ್ನು ದ್ರೋಣಾಚಾರ್ಯರು ನಂಬಿರದಿದ್ದರೆ ಎಂದು ಪಾಂಡವ ಹೊತ್ತಿರುವೆ ಅಲ್ಲವೇ ನೀನೀಗ? ಅದು ಅರ್ಜುನ. ಚಿಮ್ಮಿತ್ತು ರಕ್ತ ದ್ರೋಣರ ದೇಹ, ತೇಲುತ್ತಿತ್ತು ದ್ರೋಣರ ದೇಹ ರಕ್ತ ಜಲತಿ. ಆ ನೋಟವ ನೋಡುತ್ತ ಬೆಟ್ಟನೆಟ್ಟು ಸಿರಿದವು ಸೇರಿ ಅಕ್ಷರಗಳು ಪಾಂಡವ ಪೃಥ್ವಿ ಎಂಬ ಸಂತೈಸಿತು ದ್ರೋಣರ ಶಿವಂಬರಿಗೆ. ಕಂಠನೆ ಗರ್ಭವಾದ ಪಾಂಡವ ವಂಶ ಪ್ರವಾಹವನ್ನು ಖಂಡಿಸೆಂದು ನುಡಿದುದು ಹೆಣದ ಗಾಯ, ತೆರೆದ ಮಾಯ. ಮಹಾಶಂಭುವಿನೊಡನೆ ಮಲ್ಲ ಯುದ್ಧ ಮಾಡಿದ ಈ ಮೂರು ಲೋಕದ ವೀರ ಕೆಚ್ಚು ನುಡಿಯಾಡಿದ ಮಾತ್ರಕ್ಕೆ ಹೆಚ್ಚಿನ ವೀರ ನೀನಾಗಲಿ. ನಿನ್ನೆಲೆಯ ಕೆಚ್ಚು ಮಾಯವಾಯಿತು, ನೀ ಮಾಡಿದ ಗುರುದ್ರೋಹ. ಹೆಚ್ಚಿದೆಯೇನೋ ಪೆಚ್ಚು ಮರೆ ವಿಕ್ಷಿಪ್ತ ವ್ಯಕ್ತಿಯೇ. ನಿನಗೆಲ್ಲಿದೆಯೋ ಶೂರತ್ವ ಧರ್ಮಕ್ಕೆ ತಕ್ಕ ಪ್ರತಿಭೆ ಸಿದ್ಧನಾಗಿ. ಓ ದಿವಂಗತ ದುಶ್ಶಾಸನ, ಅಲ್ಲಿಯೇ ಕುಳಿತು ನೋಡುತ್ತೆ. ನೀನು ದ್ರೋಣಾಚಾರ್ಯರ ಕತ್ತು ಕಡಿದಂತೆ ಈ ಮೂವರ ಕತ್ತು